ಬಿಜೆಪಿಯಿಂದ ಮೂರು ತಂಡಗಳಿಂದ ರಾಜ್ಯ ಪ್ರವಾಸ ಕೈಗೊಳ್ಳಲಾಗುತ್ತೆ ಅನ್ನುವಂತ ಬ್ರೇಕಿಂಗ್ ನ್ಯೂಸ್ ಸಿಗ್ತಾ ಇದೆ. ರಾಜ್ಯದಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಿನ್ನೆಲೆ ರಾಜ್ಯ ಪ್ರವಾಸದ ಸ್ವರೂಪ ಬದಲಾಯಿಸಿದ ಬಿಜೆಪಿ ಮೂರು ತಂಡಗಳ ಪ್ರವಾಸದ ಜೊತೆಗೆ ನಾಯಕರ ಪ್ರತ್ಯೇಕ ಪ್ರವಾಸಕ್ಕೂ ಕೂಡ ಪ್ಲಾನ್ ಮಾಡಲಾಗ್ತಾ ಇದೆ. ಆಗಸ್ಟ್ 9ರಿಂದ ಆರಂಭವಾಗಲಿರುವಂತಹ ಮೂರು ತಂಡಗಳ ರಾಜ್ಯ ಪ್ರವಾಸ 9ರಿಂದ 16ರವರೆಗೆ 13 ಜಿಲ್ಲೆಗಳಲ್ಲಿ ಯಡಿಯೂರಪ್ಪ ಅವರಿಂದ ಪ್ರವಾಸ ಕೈಗೊಳ್ಳಲಾಗುತ್ತೆ. ಇನ್ನು ಬೀದರ್ನಿಂದ ರಾಜ್ಯ ಪ್ರವಾಸ ಕೈಗೊಳ್ಳಲಿರುವ ಬಿಎಸ್ವೈ ಜಗದೀಶ್ ಶೆಟ್ಟರ್ ಈಶ್ವರಪ್ಪ ತಂಡದಿಂದಲೂ ಕೂಡ 9ರಿಂದಲೇ ಪ್ರವಾಸ ಆರಂಭ ಆಗುತ್ತೆ ಅನ್ನುವಂತ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಶೆಟ್ಟರ್ ತಂಡದಿಂದ ಮಧ್ಯ ಕರ್ನಾಟಕ ಭಾಗದಲ್ಲಿ ಪ್ರವಾಸ, ಹಾಗೆಯೇ ಈಶ್ವರಪ್ಪ ತಂಡದಿಂದ ಮೈಸೂರು, ಮಂಡ್ಯ, ಕರಾವಳಿ ಪ್ರವಾಸ ಕೈಗೊಳ್ಳಲಾಗುತ್ತೆ. ಇನ್ನು ಪ್ರವಾಸದ ವೇಳೆ ಆಯಾ ಜಿಲ್ಲೆಯ ಕೋರ್ ಕಮಿಟಿ ಮೀಟಿಂಗ್ ಕೂಡ ಇರುತ್ತೆ ಅನ್ನುವಂತ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಸ್ಥಳೀಯ ಸಂಸ್ಥೆ ಚುನಾವಣೆ ಆಗಿರ್ಬೋದು, ಇಲ್ಲ ಲೋಕಸಭೆ ಚುನಾವಣೆಗೆ ಈಗಲಿಂದಲೇ ಭರ್ಜರಿ ತಯಾರಿ ಕುರಿತಾಗಿ ಕೂಡ ಚರ್ಚೆ ನಡೆಸಲಾಗುತ್ತೆ. ಇನ್ನು ಪ್ರತಿ ಜಿಲ್ಲೆಯಲ್ಲಿ ಶಕ್ತಿ ಕೇಂದ್ರದ ಸದಸ್ಯರ ಮೇಲ್ಪಟ್ಟವರ ಸಭೆ ಕೂಡ ನಡೆಯುತ್ತೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ ಮಸೂದ್. ಮಸೂದ್, ಇದೀಗ ರಾಜ್ಯದಲ್ಲಿ ಒಂದು ಕಡೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಇನ್ನು ಮುಂಬರುವಂತಹ ಲೋಕಸಭಾ ಚುನಾವಣೆ, ಸೊ ಎಲ್ಲದಕ್ಕೂ ಕೂಡ ಈಗ ಭರ್ಜರಿ ತಯಾರಿ ನಡೆಸ್ಕೊಳ್ತಾ ಇದೆ ಬಿಜೆಪಿ. ಅದಕ್ಕೋಸ್ಕರ ಪ್ರವಾಸ ಕೂಡ ಕೈಗೊಳ್ತಾ ಇದೆ. ಸೊ ತಂಡೋಪತಂಡವಾಗಿ ಅಂದ್ರೆ ಹೇಗೆ ಅಂತ ಅದು? ಅಪರ್ಣ, ಮುಂಬರುವಂತಹ ಲೋಕಸಭೆ ಚುನಾವಣೆಗೆ ಈಗಾಗಲೇ ಪ್ರವಾಸ ಮಾಡಬೇಕು ಅನ್ನುವಂತ ನಿರ್ಧಾರ ಪ್ರಕಟ ಮಾಡಿತ್ತು ಬಿಜೆಪಿ. ಈ ಹಿನ್ನೆಲೆಯಲ್ಲಿ ನಾಡಿದ್ದು 9ನೇ ತಾರೀಕಿಂದ ಮೂರು ಪ್ರಮುಖ ನಾಯಕರು ರಾಜ್ಯಾದ್ಯಂತ ಪ್ರವಾಸ ಹೊರಟಿದ್ದಾರೆ. ಮೊದಲಿಗೆ ಲೋಕಸಭೆ ಚುನಾವಣೆಯ ತಯಾರಿ ಸಿದ್ಧತೆ ಮಾಡ್ಕೋಬೇಕು ಅನ್ನುವಂತಹ ಉದ್ದೇಶ ಇತ್ತು. ಈಗ ಆಗಸ್ಟ್ 29ಕ್ಕೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇರುವ ಕಾರಣವಾಗಿ ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸಿಕೊಂಡು ಸ್ವಲ್ಪ ಸ್ವರೂಪ ಬದಲಾಯಿಸಿಕೊಂಡು ಮೊದಲು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಎಲ್ಲಾ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಆ ಜಿಲ್ಲಾ ಮುಖಂಡರ ಮತ್ತು ಕಾರ್ಯಕರ್ತರಲ್ಲಿ ಸಿದ್ಧತೆ ಕುರಿತು ಒಂದ್ ರೀತಿ ಉತ್ಸಾಹ ಮುಟ್ಟುವಂತಹ ಕೆಲಸಕ್ಕೆ ಈ ನಾಯಕರು ಮುಂದಾಗ್ತಾ ಇದ್ದಾರೆ. 9ನೇ ತಾರೀಕಿಂದ 16ನೇ ತಾರೀಕು ವರೆಗೂ ಕೂಡ ಸುಮಾರು 5-6 ದಿನಗಳ ಕಾಲ ಈ ಒಂದು ಪ್ರವಾಸ ನಡೆಯುತ್ತೆ. ಯಡಿಯೂರಪ್ಪನವರು ಒಂದು 13 ಜಿಲ್ಲೆಗಳಿಗೆ ಭೇಟಿ ಕೊಟ್ರೆ, ಜಗದೀಶ್ ಶೆಟ್ಟರ್ ಅವರ ನೇತೃತ್ವದ ತಂಡ 9 ಜಿಲ್ಲೆಗಳಿಗೆ, ಹಾಗೆ ಈಶ್ವರಪ್ಪ ಅವರ ನೇತೃತ್ವದ ತಂಡ ಮತ್ತುಳಿದ ತಂಡ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಚುನಾವಣಾ ಸಿದ್ಧತೆಯನ್ನ ಕೈಗೊಳ್ಳುತ್ತೆ. ಮತ್ತೆ ಈಗಾಗಲೇ ಕಾಂಗ್ರೆಸ್, ಜೆಡಿಎಸ್ ಕೆಲವು ಕ್ಷೇತ್ರಗಳಲ್ಲಿ ಅಂದ್ರೆ ಬಿಜೆಪಿ ವೀಕ್ ಇರುವಂತಹ ಸ್ಥಳೀಯ ಸಂಸ್ಥೆಗಳಲ್ಲಿ ಅವರಿಬ್ರು ಕೈ ಅಂದ್ರೆ ಒಂದ್ ರೀತಿ ಮೈತ್ರಿ ಮಾಡ್ಕೊಳ್ಳುವ ಸಾಧ್ಯತೆ ಇದೆ. ಹಾಗಾಗಿ ಅಂತ ಕ್ಷೇತ್ರಗಳಲ್ಲಿ ಹೆಚ್ಚಿನ ಗಮನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಬಿಜೆಪಿ ಗಮನ ಕೇಂದ್ರೀಕರಿಸಿದೆ. ಸೊ ನಾಡಿದ್ರಿಂದ ಪ್ರವಾಸ ಹೊರಡ್ತಾರೆ. ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಆಯಾ ಜಿಲ್ಲಾ ವಿಭಾಗದ ಮುಖಂಡರ ಜೊತೆ ಸಭೆ ಮಾಡಿ ಚುನಾವಣೆಗೆ ಸಿದ್ಧತೆ ಮಾಡ್ತಾ ಇದ್ದಾರೆ. ಮಸೂದಿನ್ ತಂಡ ಅಂದ್ರೆ ಯಾವ ರೀತಿ ರಚನೆ ಆಗುತ್ತೆ? ಈಗ ಫಾರ್ ಎಕ್ಸಾಂಪಲ್, ಈಗ ಶೆಟ್ಟರ್ ಅವರು ಒಂದು ತಂಡದ ನಾಯಕರಾಗಿದ್ರೆ, ಸೊ ಅವ್ರ ಅಂಡರ್ ಯಾರೆಲ್ಲ ಬರ್ತಾರೆ, ಆತರ ಏನಾದ್ರೂ ಸಿದ್ಧಗೊಂಡಿದ್ಯಾ? ಯಡಿಯೂರಪ್ಪನವರು ಅವ್ರ ಜೊತೆ ಈಗಾಗಲೇ ಶೋಭಾ ಕರಂದ್ಲಾಜೆ ಅವರು ಮತ್ತೆ ಅರವಿಂದ್ ಲಿಂಬಾವಳಿ ಅವರು ಹೋಗ್ತಾರೆ. ಜಗದೀಶ್ ಶೆಟ್ಟರ್ ಅವರ ಜೊತೆನೂ ಕೂಡ ಒಂದಷ್ಟು ಜನ ನಾಯಕರು ಹೋಗ್ತಿದ್ದಾರೆ. ಮತ್ತೆ ಈಶ್ವರಪ್ಪ ಅವರ ತಂಡದಲ್ಲಿ ಆರ್ ಅಶೋಕ್ ಅವರು, ಟಿಟಿ ರವಿ ಅವರು, ಈ ಮುಖ ಮುಂತಾದ ನಾಯಕರು ಇರ್ತಾರೆ. ಇದ್ರ ಜೊತೆಗೆ ಜಿಲ್ಲಾ ಮುಖಂಡರು ಕೂಡ ಪ್ರವಾಸದಲ್ಲಿ ಇರ್ತಾರೆ. ಪ್ರಮುಖ ಒಬ್ಬರು ನೇತೃತ್ವ ವಹಿಸಿದ್ರೆ ಉಳಿದ ಪ್ರಮುಖ ಇಬ್ಬರು ನಾಯಕರು ಅವ್ರ ಜೊತೆ ಇರ್ತಾರೆ. ಒಟ್ಟು 3 ಪ್ರಮುಖ ನಾಯಕರು ಒಂದೊಂದು ತಂಡದಲ್ಲಿ ಇರ್ತಾರೆ. ಅವ್ರ ಜೊತೆಗೆ ನಾಯಕರು ಸಹ ಮುಖಂಡರು ಕೂಡ ಇರ್ತಾರೆ. ಜಿಲ್ಲಾ ಪ್ರವಾಸ ಮಾಡ್ತಾರೆ. ಜಿಲ್ಲಾ ಪ್ರವಾಸದಲ್ಲಿ ಬಿಜೆಪಿ ಪಕ್ಷ ಸಂಘಟನೆ ಮತ್ತೆ ಅಲ್ಲಿ ಕಾರ್ಯಕರ್ತರಲ್ಲಿ ಚುನಾವಣಾ ಉತ್ಸಾಹ, ಮತ್ತೆ ಪ್ರಮುಖವಾಗಿ ಮೈತ್ರಿ ಸರ್ಕಾರದ ಲೋಪದೋಷಗಳನ್ನ ಜನತೆ ತಿಳಿಸಬೇಕು ಅನ್ನುವಂತ ಸಂದೇಶವನ್ನ ಕಾರ್ಯಕರ್ತರಿಗೆ ಕೊಡ್ತಾರೆ. ಅಪರ್ಣ, ಥ್ಯಾಂಕ್ ಯು ಮಸೂದ್.